ಕೆಎಸ್ಐಡಿಸಿಗೆ ಹ್ಯಾಂಡ್ ಓವರ್ ಮಾಡಿಕೊಟ್ಟಿದ್ದೀವಿ ಶಿವಮೊಗ್ಗ ಏರ್ಪೋರ್ಟು. ಎಂ ಬಿ ಪಾಟೀಲ್ರ ಮನೆಯಲ್ಲಿ ನಾನೇ ಸ್ವತಃ ಹೋಗಿ ಕೆಎಸ್ಐಡಿಸಿ ಇನ್ಫ್ರಾಸ್ಟ್ರಕ್ಚರು ಪಿ ಡಬ್ಲ್ಯೂ ಡಿ ಮೀಟಿಂಗ್ ಮಾಡಿ ಇವತ್ತು ಒಂದು ವರ್ಷ ಆಯಿತು. ಮೊನ್ನೆನೂ ಕೂಡ ಫೋನ್ ಮುಖಾಂತರ ಪಿ ಡಬ್ಲ್ಯೂ ಡಿ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟ್ರಿಗೆ ಹೇಳಿದೆ ನಾನು, ಮರ್ಯಾದೆ ಬರಲ್ಲ ಇಷ್ಟೊಂದು ವಿಮಾನಗಳ ಹಾರಾಟ, ನಾವು ಇನ್ನೂ ಮೂರ್ನಾಲ್ಕು ವಿಮಾನಗಳನ್ನು ತರಲಿಕ್ಕೆ ಈಗಾಗಲೇ ತುದಿಗಾಲಲ್ಲಿ ಬೇರೆ ಬೇರೆ ಆಪರೇಟರ್ಸ್ಗಳು ರೆಡಿ ಇದ್ದಾರೆ. ಇವತ್ತು ಈ ಎರಡು ಮೂರು ವಿಚಾರಗಳನ್ನು ಬಗೆಹರಿಸುವಂಥ ದಿಕ್ಕಿನಲ್ಲಿ ಅದೊಂದು ಡ್ರಾಯಿಂಗ್ ಆಗಬೇಕು. ಡ್ರಾಯಿಂಗನ್ನು ಡಿ ಜಿ ಸಿ ಎ ಕಳಿಸ್ಬೇಕು, ಅದಕ್ಕೆ ಡ್ರಾಯಿಂಗ್ ಮಾಡಲಿಕ್ಕೆ ಒಂದು 10-15 ಲಕ್ಷ ಬೇಕು. ಸಣ್ಣ ಅಮೌಂಟು, ಇದೊಂದು ಸಣ್ಣ ಹಣವನ್ನು ಕೆ ಎಸ್ ಐ ಡಿ ಸಿಯಿಂದ ಬಿಡುಗಡೆ ಮಾಡಲಿಕ್ಕೆ ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆಯಿತು. ಅವಾಗ ನಾವು ರೈಟ್ಸ್ ಕಂಪ್ನಿಗೆ ನಾವು ಇಲ್ಲಿಯ ಡ್ರಾಯಿಂಗನ್ನು ರೆಡಿ ಮಾಡಿ ಪ್ರಪೋಸಲ್ನ ಡೆಲ್ಲಿ ಕಳಿಸೋಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಆ ಡ್ರಾಯಿಂಗ್ ಬೇಕಂತ ಹಣವನ್ನು ಕೊಟ್ಟರೆ ಆಯ್ತಪ್ಪ, ಇದಕ್ಕೆ ಒಂದು ವರ್ಷ ತೊಗೊಂಡ್ರು ಇನ್ನೊಂದು ವಾರದಲ್ಲಿ ಆಗುತ್ತೆ. ನಿನ್ನ ಏನು ನಾನು ಉಳಿಸಿಲ್ಲ, ಯಾರ್ಯಾರು ಯಾವ್ಯಾವ ಭಾಷೆಯಲ್ಲಿ ಮಾತಾಡ್ಬೇಕು ನಾನು ಮಾತಾಡಿದ್ದೀನಿ, ಅದು ಬೇರೆ. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಒಬ್ಬ ಗೌರವಾನ್ವಿತ ನಮ್ಮ ಉಸ್ತುವಾರಿ ಸಚಿವರಾಗಿ ನಿಮ್ಮದೇ ಸರ್ಕಾರ ಬಂದಮೇಲೆ ನಮ್ಮ ಶಿವಮೊಗ್ಗಕ್ಕೆ ಏನು ತಂದಿದ್ದೀರಿ ತಾವು? ನಮ್ಮ ಪತ್ರಿಕಾ ಸ್ನೇಹಿತರು ತಾವೇ ಹೇಳ್ತಾ ಇದ್ದೀರಿ, ಡೆಲ್ಲಿಗೆ ಹೋದರೆ ಏನಾರ ಒಂದು ರಾಗ ನಿಮ್ಮ ಎಂ ಪಿ ತರ್ತಾರೆ. ನಮ್ಮ ಪತ್ರಿಕಾ ಮುಖಾಂತರ ಜನರಿಗೆ ತಲುಪಿಸುವಂಥ ಕೆಲಸ ಮಾಡಿ. ಉದಾಹರಣೆಗೆ ನಿನ್ನೆ ಅವರು ಫ್ಲಡ್ ಆಯಿತು, ನಮ್ಮ ಶಿವಮೊಗ್ಗದಲ್ಲಿ ಸಿಗಟ್ಟೆ ಇರ್ಬೋದು, ಬಿ ಬಿ ಸ್ಟ್ರೀಟ್ ಇರ್ಬೋದು, ಕೋಟೆ ಆ ಭಾಗದಲ್ಲಿ ಇರ್ಬೋದು. ಅವತ್ತು ನಿಮ್ಮ ರಾಘಣ್ಣ ಮೊದಲನೇ ಬಾರಿಗೆ ಎಂ ಪಿ ಆದಾಗ 80 ಕೋಟಿ ತಂದು ತಡೆಗೋಡೆ ನಿರ್ಮಾಣ ಮಾಡಿದಂಥ ಪ್ರತಿಫಲ ಇವತ್ತು ಕೂಡ ನಮ್ಮ ಶಿವಮೊಗ್ಗ ರಕ್ಷಣೆ ಸಿಗ್ತಾ ಇದೆಯಲ್ಲ ಶಿವಮೊಗ್ಗ ನಗರಕ್ಕೆ. ಈ ರೀತಿ ಒಂದು ದೊಡ್ಡ ಪಟ್ಟಿಯನ್ನು ಕೊಡಬಹುದು. ಅವತ್ತು ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆಯುರ್ವೇದಿಕ್ ಯೂನಿವರ್ಸಿಟಿ, ಆಯುಷ್ ಯೂನಿವರ್ಸಿಟಿ ಕ್ಯಾಬಿನೆಟ್ ತೀರ್ಮಾನ ಆಗಿದೆ, ಶುರು ಮಾಡಿಸ್ರೆ ಇಲ್ಲದೆ ದುಡ್ಡು ತಂದು ನಾ ಕೊಡ್ತೀನಿ ಪಟ್ಟಿ. ಅಭಿವೃದ್ಧಿ ಕಾರ್ಯ ದೊಡ್ಡ ಪಟ್ಟಿಯನ್ನು ನಾನು ನಿಮ್ಮ ಮುಂದೆ ಇಡ್ಬೋದು. ಹಾಗಾಗಿ ಇವತ್ತು ತುಂಬ ಗೌರವಯುತವಾದಂಥ ಇಲಾಖೆಯ ಶಿಕ್ಷಣ ಸಚಿವರಿದ್ದೀರಿ ತಾವು, ಮಾಧ್ಯತೆ ಇದ್ದರೆ ತಾವು ಹೇಳ್ತಾ ಇರ್ತೀರಿ ಸುಮಾರು 11,000 ಟೀಚರ್ಸ್ಗಳ ಅಪಾಯಿಂಟ್ಮೆಂಟ್ ನಾನು ಮಂತ್ರಿಯಾಗಿ ಬಂದಾದ್ಮೇಲೆ ಮಾಡಿದೆ. ನಾವು ಇದು ಕೇಳಲಿಕ್ಕೆ ಇಚ್ಛೆ ಪಡ್ತೀವಿ, ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಆ 11,000-12,000 ಟೀಚರ್ಸ್ ಅಪಾಯಿಂಟ್ಮೆಂಟು ನಾವು ಮಾಡಿದ್ದು. ಕೋರ್ಟಲ್ಲಿ ಯಾರೋ ಒಬ್ಬ ಹೋದಂಥ ಪ್ರತಿಫಲ ಅದು ನಿಲ್ಲಿಸುವಂಥ ಪ್ರಯತ್ನ ಆಗಿತ್ತು, ಈ ಕ್ಲಿಯರ್ ಆಗಿದೆ. ಹಿಂದೆ ನಮ್ಮ ನಾಗೇಶ್ ಅವರು ಇದ್ದಾಗ ಆದಂಥ ವಿಚಾರ, ಇಡೀ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಎಕ್ಸ್ಪೆಂಡಿಚರ್ ಇರುವಂಥ ಶಿಕ್ಷಣ ಇಲಾಖೆ 30,000-40,000 ಲಕ್ಷ ಖರ್ಚಿರುವಂಥ ಈ ಒಂದು ಇಲಾಖೆ ವಿತ್ ಕ್ವಾಲಿಟಿ ಎಜುಕೇಷನ್ ಇರ್ಬೋದು, ಒಂದು ಶಾಲೆಗೆ ಒಂದು ರೂಮಿಗೇನೆ ದುಡ್ಡು ಬಂದಿದೆಯಾ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿಕ್ಷಣ ಸಚಿವರಿರುವಂಥ ಈ ಒಂದು ಕ್ಷೇತ್ರದಲ್ಲಿ? ಹಿಂದೆ ನಾವು ನಮ್ಮ ಹಾಲಪ್ಪನವರು ನಮ್ಮ ಕುಮಾರ್ ಇರ್ಬೋದು ಅಶೋಕ್ ನಾಯಕರು ಇರ್ಬೋದು ನಮ್ಮ ಶಾಸಕರು ಒಟ್ಟಾಗಿ ಸೇರಿದಂತೆ ಮಾಡಿದಂಥ ಪ್ರತಿಫಲ ಬಿಟ್ಟರೆ, ನನಗಿರೋ ಇನ್ಫಾರ್ಮೇಶನ್ ಬೇಕಾದ್ರೆ ನಾಳೆ ನಡೆದರಲ್ಲಿ ಅನೇಕ ಶಿಕ್ಷಕರು ಈ ಸರ್ಕಾರದ ವಿರುದ್ಧ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಸಿ ಎಂಡ್ ಆರ್ ತಿದ್ದುಪಡಿ ಆಗಬೇಕು, ಯಾಕೆ ಸರ್ಕಾರ ನಡೆಸ್ತಾ ಇದ್ದಾರೆ ಇಷ್ಟೊತ್ತೇ ಅವ್ರ ಸಮಸ್ಯೆ ಬಗೆಹರಿಸ್ಬೋದಿತ್ತಲ್ಲ. ಸುಮಾರು 1.25 ಲಕ್ಷ ಟೀಚರ್ಸ್ಗಳಿದ್ದಾರೆ, ಅದರಲ್ಲಿ 80,000 ಜನರಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದೆ.
ಹಾಗಾಗಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ಕೊತೀನಿ, ಅನೇಕ ಹಿರಿಯರಿರುವಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ತಾವೊಮ್ಮೆ ಒಬ್ಬ ಶಿಕ್ಷಣ ಸಚಿವರಾಗಿ ಹೆಸರು ಮಾಡಲಿಕ್ಕೆ ಇರುವಂಥ ಒಂದು ಅವಕಾಶ, ಅದನ್ನು ಉಪಯೋಗಿಸ್ಕೊಂಡು ಇರುವಂಥ ಸಮಸ್ಯೆಗಳು, ಮಲೆನಾಡಿರುವಂಥ ಸಮಸ್ಯೆ, ರಾಜ್ಯದಲ್ಲಿರುವಂಥ ಶಿಕ್ಷಕರ ಸಮಸ್ಯೆ, ಆದಿಕಲ್ಲಿ ನೀವು ಗಮನ ಕೊಡಬೇಕೇ ಹೊರತು ಇಲ್ಲಿ ಸವಾಲಾಕುವಂಥದ್ದು ಬಿಡಬೇಕು. ಅಭಿವೃದ್ಧಿ ಮುಖಾಂತರ, ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮುಖಾಂತರ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.